ಸ್ನೇಹಿತರೆ, ವೆಲ್ಕಮ್ ಟು ಅನಿಶ್ರು ಚಾನಲ್. ನಾನಿವತ್ತು ತೋರಿಸ್ತಾ ಇರೋದು ಫಟಾಫಟ್ 5 ನಿಮಿಷದಲ್ಲೇ ಆಗಿರೋ ಟೊಮ್ಯಾಟೊ ಸಾಂಬಾರ್. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ನಾನು 5 ಟೊಮ್ಯಾಟೊ ತೊಗೊಂಡಿದ್ದೀನಿ, ಕೆರೆಬೇವು ಮತ್ತು ಕೊತ್ತಂಬರಿನ ಸಣ್ಣಾಗಿ ಹೆಚ್ಕೊಂಡಿದ್ದೀನಿ, ಆಮೇಲೆ ಜೀರಿಗೆ, ಸಾಸಿವೆ, ಆಮೇಲೆ ಜಜ್ಕೊಂಡಿರೋ ಬೆಳ್ಳುಳ್ಳಿ, ಆಮೇಲೆ ಅರಿಶಿನ ಪುಡಿ, ಗರಂ ಮಸಾಲ, ಧನಿಯಾ ಮಸಾಲ, ಆಮೇಲೆ ಖಾರದ ಪುಡಿ, ಆಮೇಲೆ ಉಪ್ಪು. ನಾನು ಇವತ್ತಿಗೆ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ, ನಾನು 2 ಗ್ಲಾಸ್ ನೀರು ಹಾಕೊಂಡಿದ್ದೀನಿ. ಸೊ ಟೊಮ್ಯಾಟೊನ ಈ ಥರ ಕಟ್ ಮಾಡಿಕೊಂಡು ಇದರೊಳಗೆ ಹಾಕಿ ನೋಡಿ. ಹಾಕಿದ ನಂತರ ಇಮ್ಮಿಡಿಯೇಟಾಗಿ ಎಣ್ಣೆನ ಹಾಕಿ 2.5 ಸ್ಪೂನ್ ಎಣ್ಣೆ ಹಾಕಿ, ನಂತರ ಇವೆಲ್ಲ ಇಟ್ಕೊಂಡಿದ್ವಲ್ಲ ಸಾಸಿವೆ, ಖಾರ, ಉಪ್ಪು, ಅರಿಶಿನ, ಧನಿಯಾ ಮಸಾಲ, ಗರಂ ಮಸಾಲ, ಉಪ್ಪು ಇದರೊಳಗೆ ಆ್ಯಡ್ ಮಾಡಿ. ಈ ವಿಸಿಲ್ನ ಹೊಡೆಸ್ಕೊಳ್ಳಿ, ನಂತರ ಒಗ್ಗರಣೆ ಕೊಡೋಣ. ಇವಾಗ ಕುಕ್ಕರ್ ಓಪನ್ ಮಾಡಿದ್ದೀನಿ. ಸೊ ಇವು ಟೊಮೆಟೊ ಇರುತ್ತವಲ್ಲ, ಇದ್ರ ಸಿಪ್ಪೆಗಳು ತಾನಾಗೆ ಮೇಲೆ ಬಂದಿರುತ್ತೆ, ಇದನ್ನು ತೆಗಿಬೋದು. ತೆಗೆದು ಮುಗಿಸ್ಕೊಂಡು ಒಗ್ಗರಣೆ ಕೊಡಬೇಕು. ಸೊ ನಾನು ಇದು ಇವಾಗ ಮುಗಿಸ್ಕೊಳ್ತಾ ಇದ್ದೀನಿ. ಒಬ್ಬರೊಬ್ಬರು ಮಿಕ್ಸಿ ಹಾಕೋತಾರೆ, ಮಿಕ್ಸಿನಾಗೆ ಅಷ್ಟು ಟೇಸ್ಟಿ ಬರೋದಿಲ್ಲ ಅಂತಂದು ನಾನು ಇದು ಮುಗಿಸ್ಕೊಂತೀನಿ. ಸೊ ಇದು ಟೇಸ್ಟಿಯಾಗಿರುತ್ತೆ ಮುಗಿಸ್ಕೊಂಡಿದ್ರೆ. ಸೊ ಇದು ಮುಗಿಸ್ಕೊಂಡಿದ್ದಾಗಿದೆ, ಈಗ ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಸ್ವಲ್ಪ 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಆವಾಗೆ ನೀವು ಟೊಮೆಟೊ ಕುದಿಸೋದ್ನಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀರಲ್ಲ, ಸೊ ಎಣ್ಣೆ ಕಮ್ಮಿ ಹಾಕ್ಕೊಳ್ಳಿ. ಸೊ ಇವಾಗ ಎಣ್ಣೆ ಕಾಯ್ದಿದೆ, ಇದಕ್ಕೆ ಜೀರಿಗೆ, ಸಾಸಿವೆ ಹಾಕೋಣ, ಬೆಳ್ಳುಳ್ಳಿ ಹಾಕೋಣ, ಆಮೇಲೆ ಕೆರೆಪೆ ಕೊತ್ತಂಬರಿ ಇವಾಗ ಹಾಕೋಣ. ಸೊ ನಾನು ಕೊತ್ತಂಬರಿ ಇವಾಗ ಯಾಕೆ ಹಾಕಿದ್ದೀನಿ ಅಂತಂದರೆ, ಇದು ಸ್ವಲ್ಪ ಫ್ರೈ ಆಗಬೇಕು, ಅದರಾಗಿ ಇದು ಟೇಸ್ಟಿ ಚೆನ್ನಾಗಿರುತ್ತೆ. ಸೊ ಇದು ಸ್ವಲ್ಪ ಬ್ರೌನ್ ಕಲರ್ ಆಗಲಿ, ಬೆಳ್ಳುಳ್ಳಿ ಬ್ರೌನ್ ಕಲರ್ ಸ್ವಲ್ಪ ಬ್ರೌನ್ ಕಲರ್ ಆದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಬೆಳ್ಳುಳ್ಳಿ ಫ್ರೈ ಆಗಿದೆ. ಸೊ ಇದು ಟೊಮೆಟೊ ಮುಗಿಸ್ಕೊಂಡು ನಾನು ಕುಕ್ಕರ್ನಲ್ಲಿ ಟೊಮೆಟೊ ಕುದಿಯೋತ್ನಲ್ಲೇ ನೀರು ಹಾಕೊಂಡಿದ್ದೀನಿ. ಸೊ ಇವಾಗ ನೀರು ಹಾಕೋ ಅವಶ್ಯಕತೆ ಇಲ್ಲ. ನಿಮಗೆ ಗಟ್ಟಿ ಅನ್ನಿಸ್ತು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು, ಇಲ್ಲ ನನಗೆ ಕರೆಕ್ಟ್ ಇದೆ, ನಾನಿನ್ನು ನೀರು ಹಾಕೋದಿಲ್ಲ. ಇವಾಗ ಇದು ಹೈ ಫ್ಲೇಮ್ನಲ್ಲಿ ಇಟ್ಟು ಒಂದು ಕುದಿಲಿ, ಹೈ ಫ್ಲೇಮ್ನಲ್ಲಿ ಇಟ್ಟಿದ್ದೀರಲ್ಲ, ಸೊ ಇವಾಗ ಸ್ವಲ್ಪ ಹಾಗೆ ಕೈ ಅಲ್ಲಾಡಿಸಿ ಟೊಮೆಟೊ ಸಾಂಬಾರ್ ಕುದಿತಾ ಇದೆ. ಸೊ ಖಾರ, ಉಪ್ಪು ನೋಡ್ಕೊಳ್ಳಿ. ನಾನೊಂದು ಚೂರು ಟೇಸ್ಟ್ ಮಾಡಿದ್ದೀನಿ, ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ. ಸೊ ನಾನು ಉಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಇನ್ನೊಂದು ಚೂರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ವೀಕ್ಷಕರೆ, ಇವಾಗ ನಾನು ಮಾಡಿರೋ ಟೊಮೆಟೊ ಸಾಂಬಾರ್ ರೆಡಿ ಆಗಿದೆ. ಇದನ್ನು ಅನ್ನ, ತುಪ್ಪ, ಟೊಮೆಟೊ ಸಾರು ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೈಡ್ನಲ್ಲಿ ಒಂಚೂರು ಹಪ್ಪಳ ಹಾಕೊಂಡು ತಿಂದರೆ ಮತ್ತಿಷ್ಟು ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬಾಜು ಬೆಲ್ ಬಟನ್ ಇರುತ್ತೆ, ಬೆಲ್ ಬಟನ್ ಒತ್ತಿದ್ರೆ ನಂದು ಎಲ್ಲ ವಿಡಿಯೋಗಳು ತಲುಪುತ್ತೆ. ಪ್ಲೀಸ್ ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್.